ನಮಸ್ಕಾರ ವೀಕ್ಷಕರೇ, ಶಾರದಾ ಮಾತೃ ಜಿ ಕೆ ಚಾನಲ್ಗೆ ಸ್ವಾಗತ. ಮತ್ತೆ ನಾನು SDA 1998 Part 2 ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನೋಡೋಣ 54ನೇ ಪ್ರಶ್ನೆ. ಯಾವ ರಾಜ್ಯದಲ್ಲಿ ಕಬ್ಬಿಣ, ತಾಮ್ರ, ಚಿನ್ನ ಈ 3 ಖನಿಜಗಳು ಸಿಗುತ್ತವೆ ಎಂಬುದನ್ನು ಗುರುತಿಸಿ. ಬಿಹಾರ್, ರಾಜಸ್ಥಾನ್, ತಮಿಳುನಾಡು, ಕರ್ನಾಟಕ. ಕೆಲವರು ರಾಜಸ್ಥಾನ ಏನು ಫೇಮಸ್ ಅಲ್ಲಿ ಬೆಳ್ಳಿ ಅಂದು ಅದಕ್ಕೆ ಹಾಕತ ಆಗಿರಲಿ, ಅಥವಾ ಬಿಹಾರ ತಾಮ್ರ ಹಾಕಿರೋಸ್ತೆ ಅಲ್ಲೂ ಕೂಡ ಕಬ್ಬಿಣ ಸಿಗುತ್ತೆ ಆ ರೀತಿ ಹಾಕೋದಾಗಲಿ ಮಾಡಿಬಿಡಿ. ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. 55ನೇ ಪ್ರಶ್ನೆ. ಯಾವ ರಾಜ್ಯದ ಕಾಡುಗಳಲ್ಲಿ ಕಾಡುಕೋಣ, ಹುಲಿ ಮತ್ತು ಗೇಂಡಾಮೃಗ ಈ 3 ಇವೆ? ಕಾಡುಕೋಣ, ಹುಲಿ, ಗೇಂಡಾಮೃಗ. ಕರ್ನಾಟಕ, ಗುಜರಾತ್, ಉತ್ತರ ಪ್ರದೇಶ, ಅಸ್ಸಾಂ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಓಕೆ, ಐವತ್ತಾರನೇ ಪ್ರಶ್ನೆ. ರಬ್ಬರ್, ತೆಂಗು ಮತ್ತು ಗೋಡಂಬಿ ಇವು ಯಾವ ರಾಜ್ಯದ ವಾಣಿಜ್ಯ ಬೆಳೆಗಳು? ಕರ್ನಾಟಕ, ಗೋವಾ, ತಮಿಳುನಾಡು, ಕೇರಳ. ಇದಕ್ಕೆ ಸರಿಯಾದ ಉತ್ತರ ಕೇರಳ. ಒಣ ಹಣ್ಣುಗಳು ಮತ್ತೆ ಸಾಂಬಾರ ಪದಾರ್ಥಗಳು ಅತಿ ಹೆಚ್ಚಾಗಿ ಇಲ್ಲಿ ಏನ್ ಮಾಡ್ತಾರೆ ಉತ್ಪಾದನೆ ಆಗುತ್ತೆ ಈ ರಾಜ್ಯದಲ್ಲಿ. ಕೇರಳ ಇಸ್ ದ ರೈಟ್ ಆನ್ಸರ್. ಮತ್ತೆ ರಬ್ಬರ್, ರಬ್ಬರ್ ಕೂಡ ಅತಿ ಹೆಚ್ಚು ಬೆಳೀತಾರೆ. 57ನೇ ಪ್ರಶ್ನೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಇದನ್ನು ನಾನು ಪಡೆದೇ ತೀರುತ್ತೇನೆ ಅಥವಾ ಇದು ನಾನು ಪಡೆದೇ ಪಡೆಯುತ್ತೇನೆ ಎಂದು ಹೇಳಿದವರು ಯಾರು? ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್, ಬಾಲಗಂಗಾಧರ್ ತಿಲಕ್, ಅನಿ ಬೆಸೆಂಟ್. ಇದಕ್ಕೆ ಸರಿಯಾದ ಉತ್ತರ ಬಾಲಗಂಗಾಧರ್ ತಿಲಕ್. ಓಕೆ, ಈ 3 ಅನಿ ಬೆಸೆಂಟ್ ಬಿಟ್ಟು ಚಂದ್ರಪಾಲ್, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್, ಲಾಲ್ ಬಾಲ್ ಪಾಲ್. ಸೊ ಇವರು ಏನು ಹೇಳಿ, 3 ತೀವ್ರಗಾಮಿಗಳು ನೆನಪಿರಲಿ. 58ನೇ ಪ್ರಶ್ನೆ. ಅಮೋಘವರ್ಷ ನೃಪತುಂಗ ಯಾವ ರಾಜವಂಶಕ್ಕೆ ಸೇರಿದವನು? ಚಾಳುಕ್ಯರು, ಗಂಗರು, ರಾಷ್ಟ್ರಕೂಟರು, ಕದಂಬರು. ಸೊ ಗೊತ್ತಿರ್ಬೋದು ರಾಷ್ಟ್ರಕೂಟರು. 59ನೇ ಪ್ರಶ್ನೆ. ಪವರ್ಟಿ ಆನ್ ದಿ ಆನ್ ಬ್ರಿಟಿಷ್ ರೂಲ್ ಆಫ್ ಇಂಡಿಯಾ, ನೋಡಿ ಎಷ್ಟು ಸತಿ ಕೇಳಿದಾನೆ ಕ್ವಶನ್ಸ್ನ. ಸೊ ಇದನ್ನು ಬರೆದವರು ಯಾರು? ಸೂರಿ ಸೊರಬ್ಜಿ, ಸುರೇಂದ್ರನಾಥ ಬ್ಯಾನರ್ಜಿ, ಜಿಎಂ ಶೆಟ್ಜಿ ಟಾಟಾ, ದಾದಾಬಾಯಿ ನರೋಜಿ. ಭಾರತದ ಪಿತಾಮಹ ಯಾರು? ದಾದಾಬಾಯಿ ನರೋಜಿ ಇದನ್ನು ಬರೆದಿದ್ದಾರೆ. 60ನೇ ಪ್ರಶ್ನೆ. ಪಂಜಾಬಿನ ಸಿಯಾಲ್ಕೋಟ್ ಪ್ರಸಿದ್ಧವಾಗಿರುವುದು ರಾಸಾಯನಿಕ ಗೊಬ್ಬರ ತಯಾರಿಕೆಗೆ, ಸಿಮೆಂಟ್ ಕಾರ್ಖಾನೆಗಾಗಿ, ರತ್ನ ಕಂಬಳಿ ಕಾರ್ಪೆಟ್ಗಳ ತಯಾರಿಕೆಗೆ, ಆಟದ ವಸ್ತುಗಳಿಗಾಗಿ. ಇದಕ್ಕೆ ಸರಿಯಾದ ಉತ್ತರ ಆಟದ ವಸ್ತುಗಳಿಗಾಗಿ. ಸೊ ಕೆಲವರಿಗೆ ಸರ್ ಅದು ಓದಿದೆ ಸರ್, ಇನ್ನೊಂದು ಬುಕ್ ಸರ್, ಇನ್ನೊಂದು ಓದಿದೆ ಸರ್ ಅಂತ ಏನು ಡೌಟ್ ಪಡೋದು ಬೇಡ. ಸೊ ಡೌಟ್ ಇದ್ದರು ನೋಡಿ ಗೂಗಲ್ ವಿಕಿಪೀಡಿಯಾದಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಕ್ಲಾರಿಟಿ ಸಿಗಲಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, 61ನೇ ಪ್ರಶ್ನೆ. ಬಿಹಾರದ ಝರಿಯಾದಲ್ಲಿ ಝರಿಯಾ ಫೇಮಸ್ ಏನು? ಕಲ್ಲಿದ್ದಲು ಅಂತ ಎಲ್ಲರೂ ಬಯಲು ಇರುತ್ತೆ. ಯಾಕಂದ್ರೆ ಇದು ಗೊತ್ತಿರುತ್ತೆ, ಎಲ್ಲರೂ ಬಯಲು ಇರುತ್ತೆ, ಎಲ್ಲರೂ ಬಯಲು ಹೇಳ್ತೀರ ಇದು ಇದೇ ಝರಿಯಾ ಕಲ್ಲಿದ್ದಲು ಫೇಮಸ್ ಅಂತ. ಬಿಹಾರ್ ಝರಿಯಾದಲ್ಲಿ ಯಾವ ಖನಿಜ ಅಪಾರವಾಗಿ ದೊರೆಯುತ್ತದೆ? ಮಂಗನೀಸ್, ಬಾಕ್ಸೈಡ್, ಕಲ್ಲಿದ್ದಲು, ಕಬ್ಬಿಣದ ಖನಿಜ. ಇದಕ್ಕೆ ಸರಿಯಾದ ಉತ್ತರ ಕಲ್ಲಿದ್ದಲು. ಓಕೆ, ನಂತರ ಪ್ರಶ್ನೆ ನೋಡೋಣ. 62ನೇ ಪ್ರಶ್ನೆ. ಮುಂದಿನ ಘಟನೆಗಳನ್ನು ಕಾಲಾನುಸಾರ ಸಿದ್ಧಪಡಿಸಿ ಸಮರ್ಪಕ ಸಂಕೇತವನ್ನು ಗುರುತಿಸಿ. ಮಾರ್ಲಿಮೆಂಟ್ ಸುಧಾರಣೆಗಳು, ಬಂಗಾಳದ ಏಕೀಕರಣ, ಮುಸ್ಲಿಂ ಲೀಗ್ ಅಸ್ತಿತ್ವಕ್ಕೆ ಬಂದಿದ್ದು, ಕಲ್ಕತ್ತಾದಿಂದ ರಾಜಧಾನಿ ಬದಲಾವಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಿ, CABD, ಮುಸ್ಲಿಂ ಲೀಗ್ ಸ್ಥಾಪನೆ 1906. ನಂತರ ಮಾರ್ಲಿಮೆಂಟ್ ಸುಧಾರಣೆ 1909. ನಂತರ ಕಲ್ಕತ್ತಾದಿಂದ ರಾಜಧಾನಿ ಬದಲಾವಣೆ 1911. ಸರಿ, ಬಂಗಾಳದ ಏಕೀಕರಣ ಅಂದರೆ 1905-6 ಅಲ್ಲಿ ಇದು ಕೂಡ ನಡೆಯುತ್ತೆ. ಮತ್ತೆ ನಂತರ ಕಲ್ಕತ್ತಾದಿಂದ ರಾಜಧಾನಿ ಬದಲಾವಣೆ 1911. ಸೊ CABD, ಮುಸ್ಲಿಂ ಲೀಗ್ ಅಸ್ತಿತ್ವಕ್ಕೆ, ನಂತರ ಮಾರ್ಲಿಮೆಂಟ್ ಸುಧಾರಣೆ, ನಂತರ ಬಂಗಾಳದ ಏಕೀಕರಣ, ನಂತರ ಕಲ್ಕತ್ತಾದಿಂದ ರಾಜಧಾನಿ ಬದಲಾವಣೆ. ಸೊ CABD ಇಸ್ ದ ರೈಟ್ ಆನ್ಸರ್. 63ನೇ ಪ್ರಶ್ನೆ. ಸೇವಾಗ್ರಾಮ ಕೆಳಗಿನ ಯಾರೊಂದಿಗೆ ಸಂಬಂಧಿಸಿದೆ? ವಿನೋಬಾ ಭಾವೆ, ಮಹಾತ್ಮ ಗಾಂಧಿ, ಜಯಪ್ರಕಾಶ್ ನಾರಾಯಣ್, ರಾಮ್ ಮನೋಹರ್ ಲೋಹಿಯಾ. ಇದಕ್ಕೆ ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. 64ನೇ ಪ್ರಶ್ನೆ. ಅಶೋಕನ ಶಾಸನಗಳ ಲಿಪಿ ಅಲ್ಲದೆ ಇರುವ ಲಿಪಿಯನ್ನು ಗುರುತಿಸಿ. ಲಿಪಿ ಅಲ್ಲದೆ ಇರುವ ಲಿಪಿ ಯಾವುದು? ಸೊ ಕರೋಷ್ಠಿ, ಬ್ರಾಹ್ಮಿ, ದೇವನಾಗರಿ, ಮೇಲಿನ ಲೋ. ಇದಕ್ಕೆ ಸರಿಯಾದ ಉತ್ತರ ಕರೋಷ್ಠಿ. ಇದು ವಾಯು ಭಾಗದಲ್ಲಿ ಬ್ರಾಹ್ಮಿ ಲಿಪಿ ಕಡೆ ಉತ್ತರ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಕಂಡುಬರುತ್ತೆ. ಓಕೆ, ಮತ್ತು ಇದು ಈ ಲಿಪಿನೂ ಕೂಡ ಇತ್ತು. ಸೊ ಲಿಪಿ ಅಲ್ಲದೆ ಲಿಪಿ ಇದ್ದಿದ್ದು ಕರೋಷ್ಠಿ ಲಿಪಿ.
65ನೇ ಪ್ರಶ್ನೆ, ಭಾರತದ ಯಾವ ಪ್ರಧಾನಿ ಭಾರತದಿಂದ ಹೊರಗೆ ಇದ್ದಾನ ರಾವ್ ಅವರು? ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ, ಜವಾಹರಲಾಲ್ ನೆಹರು, ಚರಣ್ ಸಿಂಗ್. ಇದಕ್ಕೆ ಸರಿಯಾದ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ. ನೆನಪಿರಲಿ, ಹೊರಗೆ ನಿಧನರಾದರೆ ಯಾರಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. 66ನೇ ಪ್ರಶ್ನೆ, ಬ್ಯಾಂಕುಗಳ ರಾಷ್ಟ್ರೀಕರಣ ಗೊಂಡಿತ್ತು ಯಾವಾಗ ಗುರುತಿಸಿ? 1977, 1969, 1975, 1974. ಇದಕ್ಕೆ ಸರಿಯಾದ ಉತ್ತರ 1969. ಇದು ಮೊದಲ ಹಂತದಲ್ಲಿ ಇಂದಿರಾ ಗಾಂಧಿ ಹಂತದಲ್ಲಿ, ನಂತರ ಎರಡನೇ ರಾಷ್ಟ್ರೀಕರಣ ಆಗಿದ್ದು 1980. ಓಕೆ, ಇದು ಎರಡನೇದು, ಎರಡನೇ ರಾಷ್ಟ್ರೀಕರಣ 1969 ಫಸ್ಟು, 14 ಬ್ಯಾಂಕ್ಗಳು, ನಂತರ 1980 ಮತ್ತು 6 ಬ್ಯಾಂಕ್ಗಳು. ಓಕೆ, 67ನೇ ಪ್ರಶ್ನೆ, ಬಿರ್ಲಾ ಹೌಸ್ ಎಲ್ಲಿದೆ ಗುರುತಿಸಿ? ಮುಂಬೈ, ದೆಹಲಿ, ಕಲ್ಕತ್ತಾ, ಅಹಮದಾಬಾದ್. ಇದಕ್ಕೆ ಸರಿಯಾದ ಉತ್ತರ ದೆಹಲಿ. ಓಕೆ, 68ನೇ ಪ್ರಶ್ನೆ, ಸಿಕ್ಕಿಂನಲ್ಲಿ ಮುಖ್ಯವಾಗಿ ಬಳಕೆಯಲ್ಲಿರುವ ಭಾಷೆಯನ್ನು ಗುರುತಿಸಿ. ಕಾಶ್ಮೀರಿ, ನಮ್ಜಾ, ಲೆಫ್ಟಾ, ಹಿಂದಿ. ಸೊ ಸಿಕ್ಕಿಂನಲ್ಲಿ ಬಳಕೆ ಇರೋ ಜಾಸ್ತಿ ಲೆಫ್ಟಾ. 69ನೇ ಪ್ರಶ್ನೆ, ಕಾಶ್ಮೀರ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾದಾಗ ಅಲ್ಲಿನ ರಾಜ ಯಾರಾಗಿದ್ದರು? ರಾಜ ಕರಣ್ ಸಿಂಗ್, ರಾಜ ಭಕ್ತಿಯಾರ್ ಸಿಂಗ್, ರಾಜ ಹರಿಸಿಂಗ್, ರಾಜ ದಿನೇಶ್ ಸಿಂಗ್. ಸೊ ಇದಕ್ಕೆ ಸರಿಯಾದ ಉತ್ತರ ರಾಜ ಹರಿಸಿಂಗ್. ಸೊ ಇದು 370ನೇ ವಿಧಿಯಿಂದ ಈಗ ಏನಾಗಿದೆ, ಇದು ವಿಧಿ ರದ್ದಾಗಿದೆ. ಕಾಶ್ಮೀರ ಭಾರತಕ್ಕೆ ಸೇರಿದೆ, ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಟ್ಟಂತ ಸಮಯವಾಗಿದೆ. ಓಕೆ, 70ನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರವು ಭಾರತ ಸಾಮ್ರಾಜ್ಯವನ್ನು ಯಾವಾಗ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತ್ತು? 1857, 1858, 1859, 1787. ಸೊ ಇದಕ್ಕೆ ಸರಿಯಾದ ಉತ್ತರ 1858. 1857 ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮ ಆಯಿತು, ಸಿಪಾಯಿ ದಂಗೆ ಯಾವಾಗಿದ್ದು? ಸೊ ಆ ಯುದ್ಧದ ನಂತರ. ಸೊ ಬ್ರಿಟಿಷ್ 1858 ಅಲ್ಲಿ ಭಾರತ ಸಾಮ್ರಾಜ್ಯವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತು. ಓಕೆ, 71ನೇ ಪ್ರಶ್ನೆ, ಹೋಮ್ ರೂಲ್ ಚಳುವಳಿ ನಾಯಕರು ಯಾರು? ಸಿಆರ್ ದಾಸ್, ಮೋತಿಲಾಲ್ ನೆಹರು, ಅನಿ ಬೆಸೆಂಟ್, ಸುರೇಂದ್ರನಾಥ್ ಬ್ಯಾನರ್ಜಿ. ಸೊ ಇದರ ಚಳುವಳಿ ನಾಯಕರು ಅನಿ ಬೆಸೆಂಟ್. ಓಕೆ, ಸೊ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ದು ಇವರು ಭಾರತದಲ್ಲಿ. ಓಕೆ, ನಂತರ ಭಾರತೀಯ ಮಹಿಳೆ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನ ಇರುತ್ತಲ್ಲ, ಮೊದಲ ಮಹಿಳಾ ಅಧ್ಯಕ್ಷ ಅನಿ ಬೆಸೆಂಟ್. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತಲ್ಲ, ಭಾರತೀಯ ಮಹಿಳಾ ಅಧ್ಯಕ್ಷರು ಯಾರು? ಸರೋಜಿನಿ ನಾಯ್ಡು. ಓಕೆ, 72ನೇ ಪ್ರಶ್ನೆ, ಕೆಳಗಿನ ಪಟ್ಟಿಯಿಂದ ಸ್ವತಂತ್ರಕ್ಕೆ ಮುಂಚೆ ಇಲ್ಲದಿದ್ದು ಉದ್ಯೋಗ ಕುಟುಂಬ ಯಾವುದು ಗುರುತಿಸಿ? ಕಿಲೋಸ್ಕರ್, ಸುಂದರಂ ಉದ್ಯಮ, ಟಾಟಾ ಡಿ, ಅಂಬಾನಿ. ಇದಕ್ಕೆ ಸರಿಯಾದ ಉತ್ತರ ಅಂಬಾನಿ. 73ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲದ್ದು ಯಾವುದು? ಮುಲ್ಕರಾಜಾನಂದ್, ಕೂಲಿ, ಮುನ್ಸಿ ಪ್ರೇಮ್ಚಂದ್, ನಿರ್ಮಲಾ, ಸ್ನೇಹಲತಾ ರೆಡ್ಡಿ, ಬ್ಯಾಂಡಿಟ್ ಕ್ವೀನ್, ಅನಿತಾ ದೇಸಾಯಿ ಇನ್ ಕಸ್ಟಡಿ. ಸೊ ಇದರಲ್ಲಿ ಹೊಂದಾಣಿಕೆ ಇಲ್ಲದ ಯಾವುದು ಅಂದ್ರೆ ಸ್ನೇಹಲತಾ ರೆಡ್ಡಿ, ಬ್ಯಾಂಡಿಟ್ ಕ್ವೀನ್. ಇದು ಹೊಂದಾಣಿಕೆ ಆಗಿಲ್ಲ. ಓಕೆ, ಸೊ ಮುಂದಿನ ಪ್ರಶ್ನೆ ನೋಡೋಣ. 74ನೇ ಪ್ರಶ್ನೆ, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪಿಸಲು ಭಾರತಕ್ಕೆ ಯಾವ ದೇಶ ಸಹಾಯ ಮಾಡಿಲ್ಲ ಎಂಬುದನ್ನು ಗುರುತಿಸಿ? ಗ್ರೇಟ್ ಬ್ರಿಟನ್, ರಷ್ಯಾ, ಜರ್ಮನಿ, ಯುಎಸ್ಎ. ಇದಕ್ಕೆ ಸರಿಯಾದ ಉತ್ತರ ಯುಎಸ್ಎ. ನೋಡಿ, ಇವರೆಲ್ಲ ಸಪೋರ್ಟ್ ಮಾಡಿದ್ರು, ಯುಎಸ್ಎ ದೊಡ್ಡಣ ಅಂತೀವಿ, ಸೊ ಹೆಲ್ಪ್ ಮಾಡ್ತಾರೆ ಅಂತ. ನೋಡಿ, ಮುಂಚೆ ನಮಗೆ ಸಹಾಯ ಮಾಡಲಿಲ್ಲ ಅವರು, ಯುಎಸ್ಎ ನವರು. 75ನೇ ಪ್ರಶ್ನೆ, ಟಿಪ್ಪು ಸುಲ್ತಾನ್ ರಣಭೂಮಿಯಲ್ಲಿ ಯಾವಾಗ ಮೃತಪಟ್ಟರು? ವಿಶ್ವಸತಿ ರಿಪೀಟ್ ಆಗಿದೆ, ವೆರಿ ಇಂಪಾರ್ಟೆಂಟ್ ಕ್ವಶನ್. ಸೊ 4ನೇ ಆಂಗ್ಲೋ ಮೈಸೂರು ಯುದ್ಧ ನಂತರ. ಸೊ ಆ ಯುದ್ಧದಲ್ಲಿ ಸೊ ಸೋತು ಅವರು ಸಾವನ್ನಪ್ಪುತ್ತಾರೆ. 10ನೇ ಮೇ 1800, 4ನೇ ಮೇ 1798, 15ನೇ ಮೇ 1799, 4ನೇ ಮೇ 1799. ಇದಕ್ಕೆ ಸರಿಯಾದ ಉತ್ತರ 4th May 1799. ಓಕೆ, 76ನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಮಕ್ಕಳಿಗಾಗಿ ಪುಸ್ತಕಗಳನ್ನು ಬರೆದಿರುವವರು ಯಾರು? ಇವರ ಅನಂತಮೂರ್ತಿ, ದ ರಾ ಬೇಂದ್ರೆ, ಶಿವರಾಮ್ ಕಾರಂತ್, ದಿ ವಿ ಗುಂಡಪ್ಪ. ಇದಕ್ಕೆ ಸರಿಯಾದ ಉತ್ತರ ಶಿವರಾಮ್ ಕಾರಂತ್. 77ನೇ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯದ ಗಡಿ ಪಾಕಿಸ್ತಾನದ ಗಡಿಯೊಳಗೆ ಸೇರುವುದಿಲ್ಲ ಗುರುತಿಸಿ? ಪಂಜಾಬ್, ಹರಿಯಾಣ, ರಾಜಸ್ಥಾನ, ಗುಜರಾತ್. ಸೊ ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ. ಓಕೆ, ಸೊ ಏನ್ ಸರ್, ಪಂಜಾಬ್ ಹರಿಯಾಣ ಎಲ್ಲ ಹತ್ರ ಇದೆಯಲ್ಲ, ಪಾಕಿಸ್ತಾನ ಸೇರುತ್ತಲ್ಲ? ಅಲ್ಲ, ಸೊ ಇಲ್ಲಿ ಪಂಜಾಬ್ ಇದ್ರೆ ಈ ಕಡೆ ಮುಂದೆ ಹರಿಯಾಣ ಇದೆ, ಆ ರೀತಿ. ಸೊ ಪಂಜಾಬ್, ರಾಜಸ್ಥಾನ, ಗುಜರಾತ್ ಅದು ಪಾಕಿಸ್ತಾನ ಗಡಿ ಸೇರುತ್ತೆ, ಬಟ್ ಹರಿಯಾಣ ಪಾಕಿಸ್ತಾನ ಗಡಿ ಸೇರಲ್ಲ. ಓಕೆ, 78ನೇ ಪ್ರಶ್ನೆ, ಯಾವ ಕೃತಿ ಇತರ ಮೂರು ಕೃತಿಗಳಿಗಿಂತ ಭಿನ್ನವಾಗಿದೆ? ಋತು ಸಂಹಾರ, ಮೇಘದೂತ, ರಾಜತರಂಗಿಣಿ, ಶಾಕುಂತಲ. ಸೊ ಇದಕ್ಕೆ ಸರಿಯಾದ ಉತ್ತರ
രാജതരംഗിണി. ഇതിന് രചിച്ചത് ആരെഴി? കല്യാണന രാജതരംഗിണി. ഓക്കെ, ഋതുസംഹാര മേഘദത്ത ശാംകുത്തന. ഇതും ഭാരത ഷേക്സ്പിയർ യാരോ കാളിദാസ്. ഓക്കെ, ಎಪ್ಪತ್ತೊಂಬತ್ತನೇ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲದ್ದು ಯಾವುದು? ಇದು ನೆನಪಿಟ್ಕೊಂಬೇಕು, ಎಷ್ಟೋ ಜನ ಕನ್ಫ್ಯೂಷನ್ ಆಗೋದಿಲ್ಲ. ಸರಿಯಾದ ಹೊಂದಾಣಿಕೆ ಹೊಂದಾಣಿಕೆ ಇದೆ, ಅದಕ್ಕೆ ನಾನು ಅದನ್ನು ಹಾಕ್ಬಿಟ್ಟೆ. ಇದು ಸರಿಯಾದ ಹೊಂದಾಣಿಕೆ ಅಲ್ಲ ಅಂತ ನೀವು ಫೈಂಡ್ ಔಟ್ ಮಾಡ್ಕೊಬೇಕು. ಓಕೆ, ಅಶೋಕ ಧರ್ಮ ಮಹಾಮಾತ್ರ ಕನಿಷ್ಕ ವಾಸುದೇವ ಬ್ರಹ್ಮ ಸಾರಿ ಬೃಹದ್ರಥ ಪುಷ್ಯಮಿತ್ರ ಹರ್ಷ ಹರಿಸೇನ. ಇದಕ್ಕೆ ಸರಿಯಾದ ಉತ್ತರ ಹರ್ಷ ಹರಿಸೇನ. ಎಂಬತ್ತನೇ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆ ಇಲ್ಲದ್ದು ಯಾವುದು? ಗೋಪಾಲಕೃಷ್ಣ ಗೋಖಲೆ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ, ಬಾಲಗಂಗಾಧರ ತಿಲಕ್ ಕೇಸರಿ, ಅರವಿಂದ್ ಅದ್ಯಾರ್, ಫಿರೋಜ್ ಶಾ ಮೆಹ್ತಾ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಇದಕ್ಕೆ ಸರಿ ತಪ್ಪಿಲ್ಲದ್ದು ಅಂದ್ರೆ ಸರಿಯಾಗಿ ಹೊಂದಾಣಿಕೆ ಇಲ್ಲದ್ದು, ತಪ್ಪಾಗಿದ್ದು ಅರವಿಂದ್ ಅದ್ಯಾರ್. ಓಕೆ, ಸೊ ಮೂರು ಸರಿ ಇದೆ, ಸಿ ತಪ್ಪಿದೆ. ಎಂಬತ್ತೊಂದನೇ ಪ್ರಶ್ನೆ. ಪುರುಷಪುರ ಯಾವ ಸಾಮ್ರಾಟನ ರಾಜಧಾನಿ ಆಗಿತ್ತು? ಓದಿರ್ತೀರಾ ಇಷ್ಟರಲ್ಲಿ ಕನಿಷ್ಕ. ಸುಮಂದ್ರಗುಪ್ತ ಯಾರು? ಭಾರತದ ನೆಪೋಲಿಯನ್. ಗುಪ್ತ ಸಾಮ್ರಾಜ್ಯದಲ್ಲಿ ಬರ್ತಾನೆ. ಸೊ ಪಾಟಲಿಪುತ್ರ ಗುಪ್ತರದು ಪಾಟಲಿಪುತ್ರ ರಾಜಧಾನಿ ಆಗಿರುತ್ತೆ. ಗುಪ್ತ ಮತ್ತು ಮೌರ್ಯರದು ಪಾಟಲಿಪುತ್ರ, ಪುರುಷಪುರ ಕನಿಷ್ಕ. ಎಂಬತ್ತೆರಡನೇ ಪ್ರಶ್ನೆ. 1857ನೇ ಕ್ರಾಂತಿಯ ಸಮಯದಲ್ಲಿ ದೆಹಲಿಯ ಮೊಘಲ್ ದೊರೆ ಯಾರಾಗಿದ್ದರು? ಬಹದ್ದೂರ್ ಫೋರ್, ಬಹದ್ದೂರ್ ಶಾ ಟೂ, ಮೊಹಮ್ಮದ್ ಶಾ ಮೇಲಿನ ಯಾರು ಅಲ್ಲ. ಅದಕ್ಕೆ ಸರಿಯಾದ ಉತ್ತರ ಬಹದ್ದೂರ್ ಶಾ ಎರಡನೇ ಬಹದ್ದೂರ್ ಶಾ ಅಥವಾ ಬಹದ್ದೂರ್ ಶಾ ಟೂ. ಓಕೆ, ಎಂಬತ್ಮೂರನೇ ಪ್ರಶ್ನೆ. ಇವರಲ್ಲಿ ಯಾರು ಪ್ರಖ್ಯಾತ ಗಣಿತಜ್ಞರಾಗಿದ್ದರು? ಚರಕ, ಚಾಕನ ಸಂಹಿತೆ, ಸುಶ್ರುತ ಸಂಹಿತೆ, ವಿಕ್ರಮಾದಿತ್ಯ ಒನ್, ಭಾಸ್ಕರ ಟೂ. ನಿಮಗೆ ಗೊತ್ತಿರಬಹುದು ಭಾಸ್ಕರ ಟೂ ಗಣಿತಜ್ಞ ಆಗಿದ್ದರು. ಭಾಸ್ಕರ ಟು ಅಥವಾ ಭಾಸ್ಕರಾಚಾರ್ಯ. ಎಂಬತ್ನಾಲ್ಕನೇ ಪ್ರಶ್ನೆ. ಹೃದಯಕ್ಕೆ ರಕ್ತವನ್ನು ಸಾಗಿಸುವುದು ಯಾವುದು? ಅಪಧಮನಿಗಳು, ಅಟರೀಸ್, ನರಗಳು, ಅಭಿಧಮನಿಗಳು, ವೇನಸ್, ಸಣ್ಣ ಅಪಧಮನಿಗಳು. ಇದಕ್ಕೆ ಸರಿಯಾದ ಉತ್ತರ ಅಭಿಧಮನಿಗಳು. ಹೃದಯಕ್ಕೆ ರಕ್ತವನ್ನು ಸಾಗಿಸುವುದು ಅಭಿಧಮನಿಗಳು. ಹೃದಯದಿಂದ ಬೇರೆ ಬೇರೆ ಅಂಗಗಳಿಗೆ ರಕ್ತವನ್ನು ಕೊಂಡೊಯ್ಯುವುದು ಅಪಧಮನಿಗಳು. ಓಕೆ, ಹೃದಯಕ್ಕೆ ರಕ್ತವನ್ನು ಸಾಗಿಸೋದು ಅಭಿಧಮನಿ. ಹೃದಯಕ್ಕೆ ಹೃದಯದಿಂದ ಬೇರೆ ಬೇರೆ ಅಂಗಗಳಿಗೆ ರಕ್ತವನ್ನು ಕೊಂಡೊಯ್ಯುವುದು ಅಪಧಮನಿಗಳು, ಆರ್ಟರೀಸ್. ಓಕೆ, ಸೊ ಇದಕ್ಕೆ ಸರಿಯಾದ ವೇನಸ್, ಅಭಿಧಮನಿಗಳು. ಎಂಬತ್ತನೇ ಪ್ರಶ್ನೆ. ನೈಟ್ರಸ್ ಆಕ್ಸೈಡ್ನ ಜನಪ್ರಿಯ ಹೆಸರು ನೋಡಿ, ಎಷ್ಟು ಸಲ ರಿಪೀಟ್ ಆಗಿದೆ. ಸರಾಮ ನಕ್ಕಂತಾನೆ ಲಾಫಿಂಗ್ ಆಗಿ ಲಾಫಿಂಗಿಗೆ ಹಾಕ್ತೀರಾ ಯಾಕೇಳಿ? ಸೋ ಮೆನಿ ಟೈಮ್ಸ್ ರಿಪೀಟೆಡ್ ದ ಕ್ವಶನ್. ಲಾಫಿಂಗ್ ಗ್ಯಾಸ್, ನಗು ಅನಿಲ. ಎಂಬತ್ತಾರನೇ ಪ್ರಶ್ನೆ. ಚರ್ಮದ ಕಂದು ಬಣ್ಣಕ್ಕೆ ಕಾರಣವಾದ ವರ್ಣದ್ರವ್ಯ ಯಾವುದು? ಹಿಮೋಗ್ಲೋಬಿನ್, ಸಿಬಮ್, ಕ್ಲೋರೋಫಿಲ್, ಮೆಲನಿನ್. ಇದಕ್ಕೆ ಸರಿಯಾದ ಉತ್ತರ ಮೆಲನಿನ್. ಓಕೆ, ಹಿಮೋಗ್ಲೋಬಿನ್ ಅನ್ನೋದು ಒಂದು ಪ್ರೋಟೀನ್. ಇದಕ್ಕೆ ಸರಿಯಾದ ಉತ್ತರ ಮೆಲನಿನ್. ಎಂಬತ್ತೇಳನೇ ಪ್ರಶ್ನೆ. ಕರ್ನಾಟಕದಲ್ಲಿ ಭೂಕಂಪನ ಮಾಪನ ಕೇಂದ್ರ ಎಲ್ಲಿದೆ? ಭೂಕಂಪನ ಮಾಪನ ಕೇಂದ್ರ ಎಲ್ಲಿದೆ? ಬೆಂಗಳೂರು ಗೌರಿಬಿದನೂರು, ಬೆಳ್ಳೂರು ದುರ್ಗಾ ಬೀದರ್, ಚಿಕ್ಕಬಳ್ಳಾಪುರದ ಗೌರಿಬಿದನೂರ್. ಎಂಬತ್ತನೇ ಪ್ರಶ್ನೆ. ಎತ್ತರದ ಪ್ರದೇಶಗಳಲ್ಲಿ ಗಾಳಿಯ ಒತ್ತಡವು ಹೆಚ್ಚುತ್ತದೆ, ವ್ಯತ್ಯಾಸವೇ ಹೊಂದುವುದಿಲ್ಲ, ಋತುಗಳು ಅವಲಂಬಿಸಿರುತ್ತದೆ, ಕಡಿಮೆ ಆಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಕಡಿಮೆ ಆಗುತ್ತದೆ. ಎಂಬತ್ತೊಂಬತ್ತನೇ ಪ್ರಶ್ನೆ. ಬಾಹ್ಯಾಕಾಶದಲ್ಲಿ ಮೊದಲನೇ ಭಾರತೀಯ ಗೊತ್ತಿರಬಹುದು ಯಾರು? ಬಾಹ್ಯಾಕಾಶದಲ್ಲಿ ಹೊರಡಿದ ಮೊದಲನೇ ಭಾರತೀಯ ರಾಕೇಶ್ ಶರ್ಮಾ, ಸ್ವೇಜ್ ನೌಕೆ. ಓಕೆ, ತೊಂಬತ್ತನೇ ಪ್ರಶ್ನೆ. ಫ್ಯಾರನೈಟ್ ಸ್ಕೇಲಿನಲ್ಲಿ ನೀರಿನ ಕುದಿಯುವ ಬಿಂದು 100 ಡಿಗ್ರಿ ಫ್ಯಾರನೈಟ್, 96 ಡಿಗ್ರಿ ಫ್ಯಾರನೈಟ್, 373 ಡಿಗ್ರಿ ಫ್ಯಾರನೈಟ್, 212 ಡಿಗ್ರಿ ಫ್ಯಾರನೈಟ್. ಇದಕ್ಕೆ ಸರಿಯಾದ ಉತ್ತರ 212 ಡಿಗ್ರಿ ಫ್ಯಾರನೈಟ್. ಓಕೆ, ತೊಂಬತ್ತೊಂದನೇ ಪ್ರಶ್ನೆ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಅಸಹಕಾರ ಚಳವಳಿ ಸಂಬಂಧಪಟ್ಟಂತೆ ಚಳವಳಿ ಮತ್ತು ಸದಕ್ಕೆ ಸಂಬಂಧಪಟ್ಟ ಕಾರ್ಯ. ಓಕೆ, ಅಸಹಕಾರ ಚಳವಳಿ, ಸಬರಮತಿ ಆಶ್ರಮ, ಚಂಪಾರಣ ಸತ್ಯಾಗ್ರಹ, ನೌಖಾಲಿ, ಕೋಮುಗಲಭೆ, ಉಪ್ಪಿನ ಸತ್ಯಾಗ್ರಹ ಆರಂಭ, ಚೌರಿ ಚೌರ, ಬಿಹಾರಿನ ಜಮೀನ್ದಾರನ ವಿರುದ್ಧ ಪ್ರತಿಭಟನೆ. ಅಸಹಕಾರ ಚಳವಳಿ, ಚೌರಿ ಚೌರಾ.
ಘಟನೆಯಿಂದ ಸಹಕಾರ ಚಳವಳಿಯನ್ನು ಹಿಂಪಡೆಯುತ್ತಾರೆ ಗಾಂಧೀಜಿ. ಸಬರಮತಿ ಆಶ್ರಮ, ಉಪ್ಪಿನ ಸತ್ಯಾಗ್ರಹ ಆರಂಭ, ಸಂಪೂರ್ಣ ಸತ್ಯಾಗ್ರಹ, ಮಹಾತ್ಮ ಗಾಂಧೀಜಿಯವರ ಮೊಟ್ಟ ಮೊದಲ ಚಳವಳಿ, ಬಿಹಾರಿನ ಜಮೀನ್ದಾರ ವಿರುದ್ಧ ಪ್ರತಿಭಟನೆ, ನೌಖಾಲಿ, ಇದೊಂದು ಕೋಮು ಗಲಭೆ. ಓಕೆ, ಸರಿ, ಚಂಪಾಣ ಸತ್ಯಾಗ್ರಹ ನಡೆದಿದ್ದು 1917. ಏನು ಡೌಟ್? ಅಸಹಕಾರ ಚಳವಳಿ, ಚೌರಿ ಚೌರಾ, ಸಬರಮತಿ ಆಶ್ರಮ, ಉಪ್ಪಿನ ಸತ್ಯಾಗ್ರಹ ಆರಂಭ, ಚಂಪಾಣ ಸತ್ಯಾಗ್ರಹ, ಬಿಹಾರಿನ ರಾಜ ಜಮೀನ್ದಾರರ ವಿರುದ್ಧ ಪ್ರತಿಭಟನೆ, ನೌಖಾಲಿ, ಕೋಮು ಗಲಭೆ. 97ನೇ ಪ್ರಶ್ನೆ, ಕೆಳಗಿನ ಪಟ್ಟಿಯಲ್ಲಿ ಯಾರು ಕನ್ನಡ ಬರಹಗಾರರಲ್ಲವೋ ಗುರುತಿಸಿ. ಭೀಮಸೇನ್ ಜೋಶಿ, ಪೂರ್ಣಚಂದ್ರ ತೇಜಸ್ವಿ, BGL ಸ್ವಾಮಿ, ದೇವನೂರು ಮಹಾದೇವ. ಸೊ ಇವರು ಭೀಮಸೇನ್ ಜೋಶಿ ಏನಿವರು, ಸಂಗೀತ ಕರ್ನಾಟಕ, ಹಿಂದೂಸ್ತಾನಿ ಕರ್ನಾಟಕ ಸಂಗೀತ ಸಂಗೀತ ಸಂಬಂಧಪಟ್ಟಂತ ಬಸಾಧಕರು. ಭೀಮಸೇನ್ ಜೋಶಿ 2008ರಲ್ಲಿ ನೊಬೆಲ್ ಅವಾರ್ಡ್ ಪಡೆದ ಒಬ್ಬ ಸಾಧಕ ಅಲ್ವಾ, ಒಬ್ಬ ಕನ್ನಡಿಗ. 93ನೇ ಪ್ರಶ್ನೆ, ಅಲಹಾಬಾದಿನ ಆಜಾದ್ ಪಾರ್ಕ್ ಯಾರ ಸ್ಮರಣೆಯಲ್ಲಿ ಹೆಸರಿಸಲಾಗಿದೆ? ಮೌಲಾನಾ ಆಜಾದ್, ಗುಲಾಂ ನಬಿ ಆಜಾದ್, ಚಂದ್ರಶೇಖರ್ ಆಜಾದ್, ಆಜಾದಿನ್ ಫೌಜ್. ಆಜಾದ್ ಪಾರ್ಕ್ ಯಾವತ್ತಿದ್ರು ಚಂದ್ರಶೇಖರ್ ಆಜಾದ್. ಓಕೆ, 94ನೇ ಪ್ರಶ್ನೆ, ಯಾವ ನದಿ ಅರಬ್ಬಿ ಸಮುದ್ರಕ್ಕೆ ಸೇರುತ್ತದೆ? ಶಿಂಶಾ, ನೇತ್ರಾವತಿ, ಹೇಮಾವತಿ, ಭೀಮಾ. ಸೊ ಇದಕ್ಕೆ ಸರಿಯಾದ ಉತ್ತರ ನೇತ್ರಾವತಿ, ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಓಕೆ, ನೋಡಿದವ ಬಂಗಾಳ ಕೊಲ್ಲಿ, ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. 95ನೇ ಪ್ರಶ್ನೆ, ಈ ಕೆಳಕಂಡ ಯಾವ ಭಾಷೆಯು ಭಾರತ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ನಮೂದಿಸಲ್ಪಟ್ಟಿಲ್ಲ? ಕಾಶ್ಮೀರಿ, ಕೊಂಕಣಿ, ನೇಪಾಳಿ, ಪರ್ಷಿಯನ್. ಇದಕ್ಕೆ ಸರಿಯಾದ ಉತ್ತರ ಪರ್ಷಿಯನ್. 96ನೇ ಪ್ರಶ್ನೆ, ಒಂದು ತ್ರಿಕೋನದ ಎರಡು ಬಾಹುಗಳು ವರ್ಗದ ಮತ್ತು ಯಾವಾಗಲೂ ಮೂರನೇ ಬಾಹುವಿನ ವರ್ಗಕ್ಕೆ ಸಮನಾಗಿರುತ್ತದೆ? ಪ್ರಮೇಯ ನೆನಪಿರಬೇಕು, 9th 10th ಓದಿರುತ್ತೆ. ಓಕೆ, ಸೊ ಒಂದು ತ್ರಿಕೋನದ ಎರಡು ಬಾಹುಗಳ ವರ್ಗದ ಮೊತ್ತವು ಯಾವಾಗಲೂ ಮೂರನೇ ಬಾಹುಗೆ ವರ್ಗಕ್ಕೆ ಸಮನಾಗಿರುತ್ತದೆ. ಓಕೆ, 97ನೇ ಪ್ರಶ್ನೆ, ಮಗಧ ಸಾಮ್ರಾಜ್ಯದ ಮೊಟ್ಟ ಮೊದಲ ರಾಜಧಾನಿ ಯಾವುದು? ರಾಜಗೀರ್, ಪಟಲಿಪುತ್ರ, ಕಪಿಲವಸ್ತು, ವಿಲಾಸ್. ಇದಕ್ಕೆ ಸರಿಯಾದ ಉತ್ತರ ರಾಜಗೀರ್ ಅಥವಾ ರಾಜಗೃಹ. 98ನೇ ಪ್ರಶ್ನೆ, ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾವ ಈ ಕೆಳಕಂಡವರಿಂದ ನೇಮಿಸಲ್ಪಡುತ್ತಾರೆ? ಪ್ರಧಾನಮಂತ್ರಿ ಸಲಹೆ ಮೇರೆಗೆ ರಾಷ್ಟ್ರಾಧ್ಯಕ್ಷರಿಂದ, ಸಚಿವ ಸಂಪುಟದಿಂದ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಂದ, ಭಾರತದ ಪಾರ್ಲಿಮೆಂಟಿನಿಂದ. ಇದಕ್ಕೆ ಸರಿಯಾದ ಉತ್ತರ, ಸೊ ರಾಷ್ಟ್ರಪತಿಗಳು ಪ್ರಧಾನಮಂತ್ರಿ ಸಲಹೆ ಮೇರೆಗೆ ಭಾರತ ಮುಖ್ಯ ಚುನಾವಣಾ ಆಯುಕ್ತರನ್ನ ಆರಿಸ್ತಾರೆ. ಓಕೆ, ಯಾರಿರೋದು? ಸುನಿಲ್ ಅರೋರಾ, 2020. 99ನೇ ಪ್ರಶ್ನೆ, ಅಯೋಡಿನ್ ಕೊರತೆಯಿಂದ ಉಂಟಾಗುವ ನ್ಯೂನ್ಯತೆ ಯಾವುದು? ಗೈಟೋರ್, ಸ್ಕರ್ವಿ, ರಿಕೆಟ್ಸ್, ಕ್ವಾಶಿಯೋಕೊ. ಇದಕ್ಕೆ ಸರಿಯಾದ ಉತ್ತರ ಗೈಟೋರ್. ಸೊ ಉಪ್ಪು ಸರಿಯಾಗಿ ತಿಂದ್ರಲ್ಲ, ಉಪ್ಪಿನ ಅಂಶ ಕಡಿಮೆ ಇದ್ರೆ ದೇಹದಲ್ಲಿ ಥೈರಾಯ್ಡ್ ಸಮಸ್ಯೆ ಆಗಿದೆ, ಸೊ ಗೈಟರ್ ಬರೋ ಸಾಧ್ಯತೆ. ರಿಕೆಟ್ಸ್ ವಿಟಮಿನ್ ಡಿ ಇಂದ, ಸ್ಕರ್ವಿ ಸಿ, ಕ್ವಾಶಿಯೋಕ ಮತ್ತು ಪ್ರೋಟೀನ್. ಇದು ಕ್ವಾಶಿಯೋಕ ಮತ್ತು ಮನಾಸ್ಮಸ್, ಇದು ಪ್ರೋಟೀನ್ ಕೊರತೆಯಿಂದ ಬರೋ ರೋಗ. 100 ಲಾಸ್ಟ್ ಪ್ರಶ್ನೆ, ಮನುಷ್ಯರಲ್ಲಿ ಸಾಮಾನ್ಯವಾಗಿ ನಾಡಿ ಬಡಿತ ಎಷ್ಟು? ನಿಮಿಷಕ್ಕೆ ಸುಮಾರು 36 ಬಡಿತ, ನಿಮಿಷಕ್ಕೆ ಸುಮಾರು 72 ಬಡಿತ, ನಿಮಿಷಕ್ಕೆ ಸುಮಾರು 144 ಬಡಿತ, ನಿಮಿಷಕ್ಕೆ ಸುಮಾರು 128 ಬಡಿತ. ಇದಕ್ಕೆ ಸರಿಯಾದ ಉತ್ತರ ಬಿ, ನಿಮಿಷಕ್ಕೆ ಸುಮಾರು 72 ಬಡಿತ. ಸೊ ವೀಕ್ಷಕರೇ ನೋಡೋಣ, ಥ್ಯಾಂಕ್ಸ್ ಫಾರ್ ವಾಚಿಂಗ್. ನನ್ನ ಚಾನಲ್ನ ಯಾರು ಕರೆಕ್ಟಾಗಿ ನೋಡ್ತಿರೋ ಗೊತ್ತಿಲ್ಲ, ಬಟ್ ನಾನು ಈ ರೀತಿ ಕ್ವಶನ್ ಅರೈಸ್ ಮಾಡ್ತಾ ಇರ್ತಿಲ್ಲ. ಸೊ ಯಾರು ಕರೆಕ್ಟಾಗಿ ಅಷ್ಟಕ್ಕೂ ನಾನು 1991 ಇಂದ ಅಪ್ ಟು 2019 ವರೆಗೆ ಯಾರು ಆನ್ಸರ್ ಮಾಡ್ತಾರೋ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಸೊ ಅವ್ರ ಹೆಸರನ್ನು ನಾನು ನನ್ನ ಚಾನಲ್ನಲ್ಲಿ ಹೇಳ್ತೀನಿ. ಓಕೆ, ಸೊ ನೋಡೋಣ, ಗೊತ್ತಾಗುತ್ತೆ ಯಾರು ನಮ್ಮ ಚಾನಲ್ ನೋಡ್ತಾರೆ ಅಥವಾ ಯಾರು ನಮ್ಮ ವಿಡಿಯೋಸ್ ಎಲ್ಲ ಕನ್ನಡ ನೋಡ್ತಾರೆ ಅಂತ ಗೊತ್ತಾಗುತ್ತೆ. ಸೊ ನೋಡೋಣ, ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸ್ಪರ್ಧಾರ್ಥಿಗಳು ಸ್ಕೋರ್ ಇಂದಿನ ಕ್ವಿಜ್ ಪ್ರಶ್ನೆ, ಸೊ ಕ್ವಿಜ್ನ ನೀವು ಆನ್ಸರ್ ಮಾಡ್ತೋಗ್ಬೇಕು ಕಮೆಂಟ್ ಬಾಕ್ಸಲ್ಲಿ. ಹೈಕೋರ್ಟ್ನ ನ್ಯಾಯಾಧೀಶರು ಯಾರಿಗೆ ರಾಜೀನಾಮೆ ನೀಡುತ್ತಾರೆ? ರಾಜ್ಯಪಾಲರು, ಪ್ರಧಾನಮಂತ್ರಿ, ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರು, ರಾಷ್ಟ್ರಪತಿ. ಸೊ ನಿಮ್ಮ ಉತ್ತರವನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಓಕೆ, ಏನೇಳಿ? ಹೈಕೋರ್ಟ್ನ ನ್ಯಾಯಾಧೀಶರು, ನಾನು ಹೇಳಿದ್ದು
ಮುಖ್ಯ ನ್ಯಾಯಾಧೀಶರಲ್ಲ, ಹೈಕೋರ್ಟ್ನ ನ್ಯಾಯಾಧೀಶರು. ಹೈಕೋರ್ಟ್ನ ನ್ಯಾಯಾಧೀಶರು ಯಾರಿಗೆ ರಾಜ್ಯವನ್ನು ನೀಡುತ್ತಾರೆ? ರಾಜ್ಯಪಾಲರು, ಪ್ರಧಾನಮಂತ್ರಿ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ರಾಷ್ಟ್ರಪತಿ. ಸೊ ನಿಮ್ಮ ಉತ್ತರವನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆ, ವಿಶ್ ಆಲ್ ದ ಬೆಸ್ಟ್ ಫಾರ್ ಆಲ್ ಕಾಂಪಿಟೇಟಿವ್ ಎಕ್ಸಾಮ್ಸ್. ಗುಡ್ ಲಕ್. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಬ್ರಿಗೆ ಶೇರ್ ಮಾಡಿ, ಪ್ಲೀಸ್ ಶೇರ್ ದಿಸ್ ವಿಡಿಯೋ. ಸೊ ಫ್ರೀ ಇದ್ದಾಗ ಆರಾಮಾಗಿ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶುಭವಾಗಲಿ, ಶುಭ ದಿನ. ಥ್ಯಾಂಕ್ ಯು.